ನಮಸ್ಕಾರ ಎಲ್ಲರಿಗೂ. ದೋಸೆ ಪಡ್ಡ ಇಡ್ಲಿ ನಾವು ಮನ್ಯಾಗ ಮಾಡತಿರ್ತೀವಿ. ಇವತ್ತು ನಾನು ನಿಮಗೆ ದೋಸೆ ಜೊತೆ ಅಥವಾ ಪಡ್ಡ ಜೊತೆ ಒಂದು ಮಸ್ತ್ ಕಾಂಬಿನೇಷನ್ ಚಟ್ನಿ ರೆಸಿಪಿ ತೊಗೊಂಡು ಬಂದೀನಿ. ಈ ಚಟ್ನಿ ನೀವು ಮಾಡಿದ್ರಿ, ದೋಸೆ ಜೊತೆ ಕೊಟ್ಟ್ರಿ ಅಂದ್ರೆ ಎರಡು ಮೂರು ದೋಸೆ ಬದಲಿ ಒಂದು ಎರಡು ಎಕ್ಸ್ಟ್ರಾನ ಹೋಗ್ತಾವ, ಅಷ್ಟು ರುಚಿ ಆಗ್ತೈತಿದು. ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ರೀ. ಮತ್ತು ಇನ್ನೊಂದಂತಂದ್ರೆ ಈಗ ಆ್ಯಸಿಡಿಟಿ ಆಗ್ತಿರ್ತೈತಲ್ಲ ಒಬ್ಬೊಬ್ರಿಗೆ ದೋಸೆ ತಿಂದಾದ್ಮೇಲೆ, ಈ ಚಟ್ನಿ ಮಾಡಿ ಕೊಟ್ರಂದ್ರೆ ಆ ಆ್ಯಸಿಡಿಟಿನೂ ಕಡಿಮೆ ಆಗ್ತೈತಿ. ಮತ್ತು ರುಚಿ ಅಂತೂ ಕೇಳಕ್ಕೆ ಹೋಗ್ಬೇಡ್ರಿ, ಭಾಳ ಅಂದ್ರೆ ಭಾಳ ಚಲೋ ಅನಿಸ್ತೈತಿ. ಮತ್ತು ಇದು ಮಾಡೋದು ಭಾಳ ಸರಳಿತಿ. ಸೊ ನಡಿ ಸ್ಟಾರ್ಟ್ ಮಾಡೋಣ. ಇವತ್ತು ಈ ಪುದೀನ ಚಟ್ನಿ ನಾನು ಕಲ್ಲಾಗ ಅರಿಯಕತ್ತೀನಿ. ಅದರಿಂದ ಅದ್ರದ್ದು ಪೋಷಕಾಂಶಗಳೂ ಜಾಸ್ತಿ ಆಗ್ತಾವ ಮತ್ತು ರುಚಿನೂ ಭಾಳ ಚಲೋ ಕೊಡ್ತೈತಿ. ಮೊದಲಿಗೆ ನಾನು ತುರಿದಿದ್ದ ಕೊಬ್ಬರಿ ಹಾಕೊಳಕತ್ತೀನಿ, ಫ್ರೆಶ್ ಕೊಬ್ಬರಿ ಹಾಕೊಳ್ಳೋಣ. ನೀವು ಸಣ್ಣಗೆ ಹೆಚ್ಚಿನೂ ಹಾಕೋಬಹುದು. ಖರೆ ನಾ ಇಲ್ಲಿ ಕಲ್ಲಾಗ ಅರಿಯೋದ್ರಿಂದ ಇದು ತುರಿದಿದ್ರನ್ನ ನಮಗೆ ಅರಿಯಕ್ಕೆ ಸರಳ ಆಗ್ತೈತಿ. ನಂತರ ಇದಕ್ಕೆ 4-5 ಎಸಳ ಬೆಳ್ಳುಳ್ಳಿ ಹಾಕೋರಿ. ನೀವು ಬೆಳ್ಳುಳ್ಳಿ ಸ್ಕಿಪ್ ಮಾಡೋರಿದ್ರಂದ್ರೆ ನಡೀತೈತಿ. ನಂತರ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ. ನೆನಪಿರಲಿ, ಈ ಚಟ್ನಿ ಭಾಳ ಖಾರನೂ ಆಗಬಾರ್ದು, ಪೂರ ಸಪ್ಪಂಗೂ ಆಗಬಾರ್ದು. ಆ ರೀತಿ ನೀವು ಮೆಣಸಿನ್ಕಾಯಿನ ಅಡ್ಜಸ್ಟ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಕರಿಬೇವು ಹಾಕೊಂಡೆ, ಆಮೇಲೆ ಕೊತ್ತಂಬರಿ. ಈಗ ಏನೇನು ತೋರ್ಸಾಕತ್ತಿಲ್ಲ ನಾನು, ಅವನ್ನ ಭಾಳ ಜಾಸ್ತಿ ಹಾಕೊಳಕ್ಕೆ ಹೋಗ್ಬಾರ್ದು. ನಾನು ಯಾವ ಪ್ರಮಾಣದಾಗ ತೋರಿಸಿಲ್ಲ, ಅಷ್ಟು ಪ್ರಮಾಣದಾಗ ಹಾಕೋರಿ, ರುಚಿ ಚಲೋ ಕೊಡ್ತೈತಿ. ನಂತರ ಪುದೀನ ಹಾಕ್ಕೊಂಡೆ, ಆಮೇಲೆ ಪುಟಾಣಿ ಹಾಕೊಳತ್ತೀನಿ. ಪುಟಾಣಿ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ನಡೀತೈತಿ. ನಾನು ಈಗ ಎಷ್ಟು ತೋರಿಸಿಲ್ಲ ಅಷ್ಟು ಹಾಕ್ಕೊಂಡೇನಿ, ಆಮೇಲೆ ಅರಿಯುವಾಗ ಇನ್ನೊಂದು ಸ್ವಲ್ಪ ಹಾಕ್ಕೊಂಡೇನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಎಲ್ಲ ಸೇರಿ ನಾವು ಚಲೋತ್ನಂಗೆ ಅರಿಯೋಣ. ನೀವು ಮಿಕ್ಸರ್ ಜಾರ್ ಒಳಗೆ ಮಾಡೋರಿದ್ರಂದ್ರೆ ಇದನ್ನೆಲ್ಲ ಹಾಕ್ಕೊಂಡು ಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕೋಂತ ನೀವು ಚಲೋತ್ನಂಗೆ ರುಬ್ಕೋಬಹುದು. ಇನ್ನೂ ಚಟ್ನಿ ರೆಸಿಪಿ ಮುಗಿದಿಲ್ಲ, ತಡೀರಿ. ಮತ್ತು ನಿಮಗೆ ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಕಲ್ಲಾಗ ಅರಿಯೋದ್ರಿಂದ ಏನಾಗ್ತೈತಿ, ನಮಗೆ ಫಿಸಿಕಲ್ ಎಕ್ಸಸೈಸೂ ಆಗ್ತೈತಿ. ಮತ್ತು ನೋಡ್ರಿ, ನೀವು ನೋಡ್ತಿರ್ಬಹುದು ಇವು ಎಲ್ಲ ಒಂದೊಂದು ಐಟಮ್ನು ಹಗುರ್ಗೆ ಕುಟ್ಕೊತಾವ. ಹಂಗೆ ಅವ ರುಬ್ಕೊಳ್ಳೋದ್ರಿಂದ ಅದರಾಗಿದ್ದ ಪೋಷಕಾಂಶಗಳನ್ನು ಜಾಸ್ತಿ ಹಾಳಾಗೋದಿಲ್ಲ, ನಮಗೆಲ್ಲನೂ ಸಿಗ್ತದೆ ಅದರಲ್ಲಿ. ಮತ್ತು ಹೇಳ್ತಾನಲ್ಲ, ಈ ಚಟ್ನಿ ಮತ್ತು ಮಿಕ್ಸರ್ ಜಾರ್ ಒಳಗೆ ಮಾಡಿದ ಚಟ್ನಿ ಭಾಳ ಡಿಫ್ರೆನ್ಸ್ ಇರ್ತೈತಿ ರೀ ಟೇಸ್ಟ್ ಒಳಗೆ. ನೀವು ಒಂದ್ಸತ ಟ್ರೈ ಮಾಡಿ ನೋಡ್ರಿ. ಆಮೇಲೆ ನಿಮಗೆ ರೂಢಿ ಇತ್ತಂದ್ರೆ ಪಟಾಪಟ ಅರ್ಧ ಬಿಡಬಹುದು. ಖರೆ ಈಗಿನ ಜನ್ರೇಷನ್ ಈಗ ರೂಢಿ ಇರಂಗಿಲ್ಲಲ್ಲ, ಹೀಗಾಗಿ ಇದು ಸ್ವಲ್ಪ ಭಾಳ ಡಿಫಿಕಲ್ಟ್ ಜಾಬ್ ಅನಿಸ್ತೈತಿ. ನೀವು ದಿನ ಅರ್ಕೊಂತಿದ್ರಂದ್ರೆ ಏನು ಪಟಾಪಟ ನೀವು ಅರ್ದು ಬಿಡಬಹುದು. ಈಗ ನಮ್ಮದು ಚಟ್ನಿ ರೆಡಿ ಆಗೈತಿ. ಈಗ ಇದು ಗಟ್ಟಿ ಐತಿ, ನಾನೇನು ಕಲ್ಲು ಈ ತೊಳಿತೀನಿ. ಆ ನೀರನ್ನು ನೀವು ನಿಮ್ಗೆ ಚಟ್ನಿಗೆ ಎಷ್ಟು ತಿಳಿಬೇಕಲ್ಲ ಗಟ್ಟಿ ಬೇಕಲ್ಲ ಆ ನೀರು ತೊಗೊಂಡು ಅಡ್ಜಸ್ಟ್ ಮಾಡ್ಕೋಬಹುದು, ಅಥವಾ ಬೇರೆ ಸಪ್ರೇಟ್ ನೀರನ್ನು ಹಾಕೋಬಹುದು. ಮತ್ತು ಭಾಳ ಮಂದಿ ಅರಿಯೋ ಕಲ್ಲು ಎಲ್ಲಿ ತೊಗೊಂಡ್ರಿ ಅಂತಂದು ಕೇಳ್ತಿರ್ತೀರಿ ನನಗೆ. ನಿಮಗೇನಾರ ಬೇಕಿತ್ತಂದ್ರೆ ಇನ್ಸ್ಟಾಗ್ರಾಮ್ ಒಳಗೆ ನನಗೆ ಒಂದು ಪರ್ಸ್ನಲ್ ಮೆಸೇಜ್ ಹಾಕ್ರಿ, ಅದ್ರ ಬಗ್ಗೆ ಡೀಟೇಲ್ಸ್ ಹೇಳ್ತೀನಿ ನಾನು. ಈಗ ನೋಡ್ರಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ ನಾನು, ಗಟ್ಟಿನೇ ಇಡಾತೀನಿ. ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಹಾಕೋಬಹುದು. ದೋಸೆಗೆ ಸ್ವಲ್ಪ ಕಟ್ಟಿದ್ರೆ ಚಲೋ ಅನಿಸ್ತೈತಿ. ನಾಲ್ಕು ಗಟ್ಟಿ ಚಟ್ನಿ, ಮಸ್ತ್ ಕ್ರಿಸ್ಪಿ ದೋಸೆ ಇದ್ರೆ ಆಹಾ. ಮ್ಯಾಗ ಒಗ್ಗರಣೆ ಮಾತ್ರ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಒಗ್ಗರಣೆ ಒಳಗೆ ಏನಿಲ್ಲ, ಎಣ್ಣೆ ಹಾಕೇನಿ, ಸಾಸಿವೆ, ಜೀರಿಗೆ, ಆಮೇಲೆ ಕಡ್ಲಿ ಬೇಳೆ, ಉದ್ದಿನ ಬೇಳೆ, ಮತ್ತು ಕರಿಬೇವು ಹಾಕ್ಕೊಂಡೇನಿ. ಚಲೋತ್ನಂಗೆ ಈ ರೀತಿ ಕೆಂಪು ಫ್ರೈ ಮಾಡಿ ಚಟ್ನಿ ಮೇಲೆ ಹಾಕ್ಕೊಂಡ್ರೆ ಅದ್ರ ಸ್ವಾದ ಹಾ ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತೈತಿ. ಈಗ ನಾನು ಒಂದು ಪ್ಲೇಟಿಂಗ್ ಮಾಡ್ಕೊಳತ್ತೀನಿ, ಮಸ್ತ್ ದೋಸೆ ಮಾಡೇನ್ರಿ. ಆಮೇಲೆ ಈ ಆಲೂಗಡ್ಡೆ ಪಲ್ಯ ಮಾಡಿರಿ, ನಮ್ಮ ಕಡೆ ಬಟಾಟಿ ಪಲ್ಯ ಅಂತ ನಾವು. ಈ ಬಟಾಟಿ ಪಲ್ಯನೂ ಏಕ್ದಮ್ ಹೋಟೆಲ್ ಸ್ಟೈಲ್ ಒಳಗೆ ಆಗೈತಿ. ನಿಮ್ಗೆ ರೆಸಿಪಿ ಬೇಕಿತ್ತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಕೊರಿ. ಮತ್ತು ದೋಸೆನ ಪೂರ ಕ್ರಿಸ್ಪಿ ಆಗ್ಯಾವ, ಹಗುರ ಆಗ್ಯಾವ, ಬಾಯಾಗಿಟ್ರೆ ಕರಗೋ ಅಷ್ಟು ಚಲೋ ಆಗ್ಯಾವ. ಇದ್ರದ್ದು ಹಿಟ್ಟು ಹೆಂಗೆ ಮಾಡ್ಬೇಕಂತ ಹೇಳಿ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿನ್ರಿ, ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ, ಚೆಕ್ ಮಾಡ್ಕೊರಿ. ನೋಡಿದ್ರಲ್ಲ ಈ ಪುದೀನ ಚಟ್ನಿ ಮಾಡೋದು ಎಷ್ಟು ಈಸಿ ಅಂತ ಹೇಳಿ, ನೀವು ಟ್ರೈ ಮಾಡಿರಿ. ಹೆಂಗಾಗಿದೆ ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ನಮ್ಮ ಭಾಷೆ ನಮ್ಮ ಅಡುಗೆ ಚಾನಲ್ಗೆ ಹೊಸದಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಗೆ ಇನ್ಸ್ಟಾಗ್ರಾಮ್ ಒಳಗೂ ಫಾಲೋ ಮಾಡಿರಿ. ಹಂಗೆ ಈ ವಿಡಿಯೋ ಸರಿತಂದ್ರೆ ಲೈಕ್ ಮಾಡಲಾರ್ದೆ ಹೋಗ್ಬೇಡ್ರಿ.